ಅಂತ ಸಲಿಗೆ ಕೊಟ್ರೆ ಗಂಡನ್ ಸ್ಥಾನ ಪಡ್ಕೊಳ್ಳೋದ್ ನೋಡ್ತಿದ್ದೀರಾ? ನೀವ್ ನನ್ನ ಪ್ರೀತಿಸಿದ್ರಿ, ಅವತ್ತೆ ನನ್ನ ಕಣ್ಣು ಹಾಕಿದ್ರಿ, ಈಗ ಹೇಗಾದ್ರೂ ಮಾಡಿ ಪಡ್ಕೋಬೇಕು ಅಂತ ನಾಟಕ ಮಾಡ್ತಿದ್ದೀರಾ? ನನಗೆಲ್ಲ ಅರ್ಥ ಆಗ್ತಿದೆ ಲಕ್ಕಿ, ನೀವ್ ಇಂತ ಅವರು ಅಂತ ಅನ್ಕೊಂಡಿರ್ಲಿಲ್ಲ ನಾನು. ದೂರ ಮಾಡೋದಕ್ಕೆ ನನ್ನ ಮೇಲೆ ಆರೋಪ ಹೊರಿಸ್ತಿದಂತ ನನಗೆ ಗೊತ್ತು. ನೀನೆಂತ ತ್ಯಾಗ ಜೀವ ಅನ್ನೋದನ್ನು ನಾನು ಅರ್ಥ ಮಾಡ್ಕೊಂಡಿದ್ದೀನಿ. ನೀನು ನನ್ನ ಲೋಫರ್ ಕೆಟ್ಟನು ಅಂದ ತಕ್ಷಣ ನಾನು ನಿನ್ನ ಬಿಟ್ಟೋಗ್ಬಿಡ್ತೀನಿ. ನೀನ್ ಮನಸ್ಫೂರ್ತಿಯಾಗಿ ಈ ಮಾತು ಹೇಳ್ತಾ ಇಲ್ಲ ಅಂತಾನು ನನಗೆ ಗೊತ್ತು. ಹುಷಾರಿಲ್ದೆ ಮಲಗಿದ್ದಾಳೆ, ಅವಳ ನೋಡ್ಕೊಂಡು ಬಿಟ್ಟು ನಾನು ನಿಮ್ಮ ಹೆಂಡತಿ ಅಂತ ನನ್ ಹಿಂದೆ ಬಂದಿದ್ದೀರಲ್ಲ, ಏನಾಗಿದೆ ನಿಮ್ಗೆ? ನನಗೆ ಸತ್ಯ ಗೊತ್ತಾಗಿದೆ. ನಾನು ನಿಮ್ಮ ಹೆಂಡತಿ ಅಲ್ಲ, ನನಗೂ ನಿಮ್ಗೆ ಯಾವ ಸಂಬಂಧವೂ ಇಲ್ಲ. ನನಗೆ ಸತ್ಯ ಗೊತ್ತು, ನನಗೆಲ್ಲ ಸತ್ಯನೂ ಗೊತ್ತು. ನೋಡು, ಇದೇ ಹಾಳು ಇವೇ ಹಾಳುಗೆಲ್ಲ ಹೇಳ್ತಾ ಇದೆ. ದೊಡ್ಡಪ್ಪ ನನಗೆಲ್ಲ ಹೇಳಿದ್ದಾರೆ. ಆಸ್ಪತ್ರೆಯಲ್ಲಿ ನಿನ್ನ ಸಾಹಿತಿ ಅನ್ನೋ ಹೊತ್ತಿಗೆ ದೊಡ್ಡಪ್ಪ ನನ್ನ ಮದುವೆ ಕಥನ ಎಲ್ಲ ನನಗೆ ಹೇಳಿದ್ದಾರೆ. ಅವ್ರು ನಿನಗೆ ಹೇಳಿದ್ದಾರೆ ಇಲ್ವೋ ಗೊತ್ತಿಲ್ಲ, ಆದ್ರೆ ನನಗೆ ಹೇಳಿದ್ದಾರೆ. ಅವ್ರು ನಿನಗೂ ಹೇಳಿದ್ದಾರೆ ಇಲ್ವೋ ಗೊತ್ತಿಲ್ಲ, ಆದ್ರೆ ನೀನೇ ನನ್ನ ಹೆಂಡತಿ. ನನ್ನ ಚಿಕ್ಕನಲ್ಲಿ ತಾಳಿ ಕಟ್ಟಿದ್ದು ನಿನ್ಗೇನೆ. ಅನು, ನೀನು ನನ್ನವಳು ಸಿದ್ಧು ಅಲ್ಲ, ನನ್ ಪ್ರೀತಿಸಿದ್ದು ನಿನ್ನನ್ನೇ, ಬಯಸೋದು ನಿನ್ನನ್ನೇ. ಅನು, ನನಗೆ ಸಿಂಧು ಇಷ್ಟ ಇಲ್ಲ. ನಾನೇ ಬೇಕಾ?